ಕುಡಿ ನೋಟ ಬೀರಿ ನನ್ನ ಮನದಲ್ಲಿ ನೆಲೆಯೂರಿ ನಿತ್ತ ಕಮಲದ ಮುಖದ ಸುವರ್ಣ ಇಷ್ಟೊತ್ತಾದರೂ ಏಕೆ ಬರಲಿಲ್ಲ? ಹಾ, ಮುಂದೆ ನಡಿ, ಹಿಂದೆ ಬರುತ್ತೀನಿ ಅಂತ ಹೇಳಿದಳು. ಸುನೀಲ್, ನನಗಾಗಿ ನೀವು ಎಷ್ಟು ಚಡ್ಪಡಿಸ್ತಾ ಇದ್ರಿ ಅಂತ ಮರೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಹೌದು ಸುನೀಲ್, ಎಲ್ಲಿಗೆ ಬಂತು ನಮ್ಮ ಮದುವೆ ವಿಷಯ? ನೋಡು ಸುವರ್ಣ, ಅಂಬರ್ಗ ಮಾರ್ಗದಲ್ಲಿ ಹಾರುವ ಪಕ್ಷಿಗಳಿಗೆ ಇದ್ದಷ್ಟು ಸ್ವಾತಂತ್ರ್ಯ ನಮಗಿಲ್ಲವಲ್ಲ. ಯಾಕೋ ಮನಸ್ಸಿಗೆ ನೋವಾಗುತ್ತದೆ. ಹೌದು ಸುವರ್ಣ, ಮತ್ತೆ ನನ್ನ ಅಣ್ಣ ಮತ್ತು ನನ್ನ ಅತ್ತಿಗೆ ಹಾಗೂ ನನ್ನ ತಂದೆಯವರು ನಮ್ಮ ಮದುವೆಗೆ ಒಪ್ಪದ ಕಾರಣವೇನೆಂದು ಗೊತ್ತಾಗಲಿಲ್ಲವಲ್ಲ. ಸುನೀಲ್, ನಿನ್ನ ಅಣ್ಣ ಅತ್ತಿಗೆಯರು ಒಂದು ಸಂಚು ಮಾಡ್ತಾ ಇದ್ದಾರೆ. ಏನ್ ಗೊತ್ತಾ? ನೋಡು, ನಿನ್ನ ಮದುವೆ ಆದ ನಂತರ ಎಲ್ಲಿ ಆಸ್ತಿ ಅಲ್ಲ ಅವ್ರ ಕೈ ಮೀರಿ ಹೋಗುತ್ತೆ ಎಂದು ಹೊಂಚು ಹಾಕ್ತಾ ಇದ್ದಾರೆ. ನೋಡ್ ಸುನೀಲ್, ನೀನು ನನ್ನ ಮದುವೆ ಆದ ನಂತರ ಅವರು ಕೈಯಲ್ಲಿ ಆಸ್ತಿ ಸಿಗೋದಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ನೋಡ್ ಸುನೀಲ್, ಹೇಗಾದ್ರೂ ಮಾಡಿ ನಾವಿಬ್ರು ಮದ್ವೆ ಆಗಿ ಆ ಮನೆಗೆ ಹೋಗ್ಬೇಕು. ಆಗ ಅವರು ನಂಬ್ತಾರೆ. ನೋಡಿ ಸುನೀಲ್, ಈ ಮದ್ವೆ ನಂತರ ಅವರು ಒಪ್ಕೊಂಡೇ ಒಪ್ಕೋತಾರೆ. ಆ ಅನ್ನೋ ನಂಬಿಕೆ ನನಗಿದೆ. ಇದೆಲ್ಲ ಮುಗಿದ ನಂತರ ಅವರು ನಿನಗೊಂದು ಕನ್ಯೆ ನೋಡಿ ಮದ್ವೆ ಮಾಡ್ಬೇಕು ಅಂತಾರೆ. ಆಗ ಈ ಸರ್ವ ಆಸ್ತಿ ಅಲ್ಲ ಅವರ ಕೈ ಸೇರುತ್ತೆ. ಅವರ ಹೊಂಚು ಇದಾಗಿದೆ ಸುನೀಲ್. ಹೌದು ಸುವರ್ಣ, ಅವರು ಗುಟ್ಟೇನೆಂದು ಎಂದು ನಿನ್ನ ಬಾಯಿಂದ ಕೇಳಿದೆ. ಹಾ, ಮುಂದಿಂದನ್ನು ನಾನು ನೋಡಿಕೊಳ್ಳುತ್ತೇನೆ. ಸುವರ್ಣ, ಜಗನ್ನಾಥ ಎಲ್ಲಿಗೆ ಹೋಗಿದ್ದಾನೆ? ನೋಡ್ ಸುನೀಲ್, ಅಣ್ಣ ಆಫೀಸ್ಗೆ ಹೋಗಿದ್ದಾರೆ. ರಿಜಿಸ್ಟರ್ ಮ್ಯಾರೇಜ್ಗೆ ಏರ್ಪಾಡು ಮಾಡಕ್ಕೆ ಹೋಗಿದ್ದಾರೆ. ಈಗ ಇಷ್ಟರಲ್ಲಿ ಬಂದ್ರು ಬರ್ಬೋದು. ನಮ್ಮ ರಿಜಿಸ್ಟರ್ ಬಗ್ಗೆ ನೀವು ವಿಚಾರ ಮಾಡಿಕೊಂಡು ಮನೆಗೆ ಹೋಗುವಂತ್ರಿ. ಬನ್ನಿ, ಕುಳಿತುಕೊಂಡು ಮಾತಾಡಂತ್ರಿ. ನಂದಿಷ್ಟು ಸ್ವಲ್ಪ ಕೆಲಸವಿದೆ, ನಾನು ಬರುತ್ತೇನೆ. ಸುವರ್ಣ, ಇಲ್ಲಿ ಬಾ. ಏಕೆ? ನೋಡು ಸುವರ್ಣ, ಈ ನಿನ್ನ ತೊಂಡೆ ಹಣ್ಣಿನಂತ ತುಟಿಯಿಂದ ಈ ಮಾವಿನ ಹಣ್ಣಿನಂತ ಕೆನ್ನೆಗೆ ಒಂದು ಮುತ್ತು. ಆಗಲ್ಲ ರೀ, ನನಗೆ ನಾಚಿಕೆ ಆಗುತ್ತೆ. ಎಲ್ಲರೂ ಹೀಗೆ ನಾಚುತ್ತಾ ಹೋದರೆ ಈ ಜಗತ್ತನ್ನೇ ಬೆಳೀತಿರ್ಲಿಲ್ಲ. ಬಾ ಸುವರ್ಣ, ಪ್ಲೀಸ್. ನಿನ್ನ ಮಾತಿಗೆ ನಾ ಸೋತೇನು, ನಿನ್ನ ಪ್ರೀತಿಗೆ ನಾ ಒದೆದೇನು. ನಿನ್ನ ಮಾತಿಗೆ ನಾ ಸೋತೇನು, ನಿನ್ನ ಪ್ರೀತಿಗೆ ನಾ ಒದೆದೇನು. ನಿನ್ನ ಕಂಗಳು, ನಿನ್ನ ತುಟಿಗಳು, ನಿನ್ನ ಕಂಗಳು, ನಿನ್ನ ತುಟಿಗಳು. ಪ್ರೀತಿಗೆ ನಾ ಸೋತೇನೋ, ಪ್ರೀತಿಗೆ ನಾ ಸೋತೇನೋ. ನಿನ್ನ ಮಾತಿಗೆ ನಾ ಸೋತೇನೋ, ನಿನ್ನ ಪ್ರೀತಿಗೆ ನಾ ಒಲಿದೇನೋ. ಹರಿಯುವ ಜಲವಾಲೆಯೋದೆ ಸೀನಿನಂತೆ ನಿನ್ನ ಪ್ರೀತಿನಲ್ಲಿ ಹಾಡೋಣ, ನಾವು ಹಾಡೋಣ, ನಮ್ಮ ಕುಣಿಯೋಣ ನದಿಯಾಗಿ. ನಿನ್ನ ಮಾತಿಗೆ ನಾ ಸೋತೇನೋ, ನಿನ್ನ ಪ್ರೀತಿಗೆ ನಾ ಒಲಿದೇನೋ, ನಾ ಒಲಿದೇನೋ, ನಾ ಒಲಿದೇನೋ.
ಸುವರ್ಣ, ನಾ ಇನ್ನು ಬರುತ್ತೇನೆ. ಟಾಟಾ. ಬಾಯ್. ಜಗನ್ನಾಥ್, ಜಗನ್ನಾಥ್. ಸುವರ್ಣ, ಸುನಿಲ ಹೊರಟು ಹೋದನೆ. ಹೋಯ್ತು ಬನ್ನಿ ಪೀಡ. ಅವನನ್ನ ಕಳಿಸೋದ್ರೊಳಗೆ ಸಾಕಾಗಿ ಹೋಯ್ತು. ಇಷ್ಟಕ್ಕೆ ಅವನ ಜೊತೆ ಸರಸವಾಡೋ ಸಾಕಾಗಿ ಹೋಯ್ತೆ. ಮುಂದೆ ಅವನ ಮದುವೆ ಆಗುವಾದ ನಂತರ ಆಗೇನು ಮಾಡ್ತೀಯ? ನೀವಿದ್ದೀರಲ್ಲ, ಬೇಜಾರಾದ ನನ್ನ ಮನವನ್ನು ತನಿಸುವ ಮನೋಹರರು. ಹಾಗಲ್ಲ ಸುವರ್ಣ, ಮದುವೆ ಆದ ನಂತರ ನಿಮ್ಮ ಮನೆಗೆ ಬರುವುದು ಚೆನ್ನಾಗಿರ್ಲಂತ. ಅಂದರೆ ಅದೇ ಸುವರ್ಣ, ನೀನು ಕೈ ಹಿಡಿದು ಹೋಗಬೇಕೆಂದಿರುವ ನಿನ್ನ ಗಂಡನ ಮನೆಯಲ್ಲಿ ಅವನ ತಂದೆ, ಮೇಲಗಿ ಅವನ ಅಣ್ಣ ಸಾವಿತ್ರಿ, ಅದಕ್ಕಿಂತಲೂ ಹೆಚ್ಚಿನ ಹೇಳ್ಬೇಕಂದ್ರೆ ನನ್ನ ಪರಮ ವೈರಿ ಬಸವರಾಜನಿರುತ್ತಾನೆ. ಒಂದು ವೇಳೆ ನಿಮ್ಮ ಮನೆಗೆ ಬಂದರೆ ನನ್ನನ್ನು ಸುಮ್ಮನೆ ಬಿಡುವರೇ? ಏನ್ ಮಾಡ್ತಾನೆ? ಗೋಲಿ ಗುಂಡನಾಗಿರುವ ನನ್ನ ಗಂಡ ನೋಡಿ, ನನ್ನ ಕೈಲಿರುವ ಅವನು ಯಾರ ಮಾತನ್ನು ಕೇಳೋದಿಲ್ಲ. ನೋಡಿ, ಅವ್ರ ಅಣ್ಣ ಅತ್ತಿಗೆಗೆ ಒಂದು ಸಂಚನ್ನು ಮಾಡಿ ಬೇಗ ಬಸವರಾಜನಿಗೂ ಆ ಸಾವಿತ್ರಿಗೂ ಪ್ರೇಮದಾಟವನ್ನು ಬೀರಿಸಿ ಆ ಮನೆಗೆ ಬೆಂಕಿ ಹಚ್ಚುವ ಕೆಲಸ ನನ್ನದು. ಆ ನಂತರ ನಾನು ನೀನು ಹಾಯಾಗಿರ್ಬೋದು ಅಣ್ಣ ತಂಗಿಯರ ವೇಷದಲ್ಲಿ. ಭೇಶ್ವಣ ಭೇ, ನಾನೇ ಇದನ್ನು ಬೋಧಿಸಲು ಬಂದಾಗ ನೀನೇ ಬೋಧಿಸಿಬಿಟ್ಟೆ ರಾಮಜ್ಜನ ಮನೆಯ ಇತಿಹಾಸ. ಎಷ್ಟೇ ಆದ್ರೂ ನಾನು ನಿಮ್ಮ ಕೈಯಲ್ಲಿ ಪಳಗಿದ ಹಕ್ಕಿ ಅಲ್ವಾ? ಹಾ ಸುವರ್ಣ, ನಾಳೆ ನಿಮ್ಮಿಬ್ಬರ ಮದುವೆ. ಹಾಗಿರುವ ಸುವರ್ಣ, ಸ್ವಲ್ಪ ನಂದು ಕೆಲಸವಿದೆ, ನೀನು ನಡೆ, ನಾನು ಬರುತ್ತೇನೆ. ತಾವಿರುವಾಗ ನನಗೆ ಯಾವ ಚಿಂತೆನೂ ಇಲ್ಲ. ನಾನು ಹಾಯಾಗಿ ಕಾಲ ಕಳೀತಾ ಇರ್ತೀನಿ. ನನ್ನ ಇಚ್ಛೆ ಇವಳ ಸರ್ವ ಇಚ್ಛೆ. ಬಲು ಸುಂದರವಾಗಿದೆ ಇವಳು ಮಾತನಾಡುವ ಮಾತಿನ ಅರ್ಥ. ಸುವರ್ಣ, ನೀನೇ ದೇವಲೋಕದ ಅಪ್ಸರೆ ಎಂದು ಕೂಡಲೇ ಶರಗು ಹಾಸುವ ಸೂಳೆಯಾಗಿ ನಿನಗೆ ನನ್ನ ಮೇಲೆ ಆಸೆ. ಅದು ಮತ್ತೊಬ್ಬನ ಮಡದಿಯಾಗಿ, ಅದು ನಿನ್ನ ಭ್ರಮೆ. ಸುವರ್ಣ, ಹಳೆಯ ಬಳಸಿದ ಹಣ್ಣಾದ ನಿನ್ನಿಂದ ನಾನು ಬಯಸುವುದು ಕೇವಲ ಹಣವನ್ನ. ನಾಳೆಯ ಸುನಿಲ್ ಹಾಗೂ ಸುವರ್ಣರ ಮದುವೆ ಮಾಡಿ ಇವಳಿಂದ ಹಣವನ್ನು ಕಿತ್ತುಕೊಂಡು ಅವರ ಸಂಸಾರ ನುಚ್ಚು ನೂರು ಮಾಡಿ ಮಿಂಚಿನ ವೇಗದಲ್ಲಿ ಮತ್ತೊಂದು ಊರಿಗೆ. ಸುವರ್ಣ, ನಿನ್ನ ತುಂಬು ದೇಹವನ್ನು ನನಗೆ ಅರ್ಪಿಸುವ ನಿನಗೆ ಮುಂದೆ ಸುಲಭವಾಗಿ ತೋರಿಸುತ್ತೇನೆ ಯಮನರ ಮನೆ. ನೀನು ಮುಂದೆ ಬೀದಿಯ ಬಸವಯ್ಯಾಗಿ ನರಳುತ್ತಿರುವಾಗ ನಿನಗೆ ಆ ದೇವರೇ ಗತಿ.